ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಸ್ಟನಿಂಗ್ ಮಾಮ್ಸ್. ಈ ದಿನ ನಾವು ಸಾರಾ ಅಬೂಬಕ್ಕರ್ ಇವರ ಜೀವನದ ಬಗ್ಗೆ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಫ್ರೆಂಡ್ಸ್, ಸಾರಾ ಅಬೂಬಕ್ಕರ್ ಇವರು ಕನ್ನಡದ ಪ್ರಮುಖ ಕತೆಗಾರ್ತಿ, ಕಾದಂಬರಿಗಾರ್ತಿ ಮತ್ತು ಮಹಿಳಾ ಸಂವೇದನೆಯ ಪ್ರಮುಖ ಲೇಖಕಿಯಾಗಿದ್ದರು. ಬನ್ನಿ ಇವರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಇವರ ಜನನ ಜೂನ್ 30, 1936 ಕಾಸರಗೋಡಿನ ಚಂದ್ರಗಿರಿ ಎಂಬ ಕುಗ್ರಾಮದಲ್ಲಿ ಆಯಿತು. ಇವರ ತಂದೆ ಪಿ ಅಹಮದ್ರವರು. ತಾಯಿ ಜೈನಾ ಬಿ. ಇವರ ಕಾದಂಬರಿಗಳ ಬಗ್ಗೆ ತಿಳ್ಕೊಳ್ಳೋದಾದರೆ, ಇವರು ಚಂದ್ರಗಿರಿಯ ತೀರದಲ್ಲಿ ಅನ್ನೋ ಕಾದಂಬರಿ 1984 ಬರೆದರು. ಅದಾದಮೇಲೆ ನೆಕ್ಸ್ಟು ಸಹನ ಅನ್ನೋ ಕಾದಂಬರಿ, ಅದು 1985. ನೆಕ್ಸ್ಟ್ ವಜ್ರಗಳು, ಅದಾದಮೇಲೆ ಕದನ ವಿರಾಮ ಅಂತ ಹೇಳಿ ಈ ಕದನ ವಿರಾಮ 1988 ಬರೆದರು. ಅದರಲ್ಲಿ ನೆಕ್ಸ್ಟ್ ಸುಳಿಯಲ್ಲಿ ಸಿಕ್ಕವರು, ಇದು 1994. ಫ್ರೆಂಡ್ಸ್, ಇನ್ನೂ ಬಹಳಷ್ಟು ಕಾದಂಬರಿಗಳನ್ನು ಇವರು ರಚಿಸಿದ್ದಾರೆ, ಆದರೆ ಇವೆಲ್ಲ ಅದರೊಳಗಡೆ ಸ್ವಲ್ಪ ಇಂಪಾರ್ಟೆಂಟ್ ಆಗಿರುವಂಥದ್ದು. ನೆಕ್ಸ್ಟ್ ಬರೋಣ ಅವರ ಕಥಾ ಸಂಕಲನಗಳು. ಚಪ್ಪಲಿಗಳು, ಇದು 1989. ಅದಾದಮೇಲೆ ಅರ್ಧರಾತ್ರಿಯಲ್ಲಿ, ಅರ್ಧ ರಾತ್ರಿಯಲ್ಲಿ ಹುಟ್ಟಿದ ಕೂಸು, ಇದು 1992. ಅದಾದಮೇಲೆ ನೆಕ್ಸ್ಟು ಗಗನ ಸಖಿ, 2007. ಇವಿಷ್ಟು ಇವರ ಕಥಾ ಸಂಕಲನಗಳು. ನೆಕ್ಸ್ಟ್ ಅವರ ಬಾನುಲಿ ನಾಟಕಗಳು, ಅದರೊಳಗಡೆ ಕಮರಿದ ಕನಸು, ತಾಳ, ಮಗಳು ಹುಟ್ಟಿದಳು, ತೇಲಾಡುವ ಮೋಡಗಳು, ಇವು ಇವರ ಬಾನುಲಿ ನಾಟಕಗಳ ಗುಂಪಿಗೆ ಸೇರುತ್ತೆ. ಅದಾದಮೇಲೆ ಇವರ ಒಂದು ಪ್ರವಾಸಿ ಕಥನ ಇದೆ, ಅದುವೇ ಐಷಾರಾಮದ ಆಳದಲ್ಲಿ, ಇದು ಇವರ ಪ್ರವಾಸಿ ಕಥನ. ಇವರಿಗೆ ದೊರೆತ ಪ್ರಶಸ್ತಿ ಗೌರವಗಳು ಯಾವುದಪ್ಪ ಅಂತಂದರೆ, ಮೊದಲನೇದಾಗಿ ಕರ್ನಾಟಕ ಸಾಹಿತ್ಯ
ಅಕಾಡೆಮಿ ಪ್ರಶಸ್ತಿ, ನಂತರ ದಾನ ಚಿಂತಾಮಣಿ, ಅತ್ತಿ ಮಬ್ಬೆ ಪ್ರಶಸ್ತಿ, ಅದಾದಮೇಲೆ ಅವರ ಸಹನ ಕಾದಂಬರಿಗೆ ವರ್ಧಮಾನ ಪ್ರಶಸ್ತಿ, ತದನಂತರ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಕರ್ನಾಟಕ, ರಾಜ್ಯೋತ್ಸವ ಪ್ರಶಸ್ತಿ, ಮಾಸ್ತಿ ಪ್ರಶಸ್ತಿ, ಇನ್ನು ಬಹಳಷ್ಟು ಪ್ರಶಸ್ತಿಗಳು ಇವರಿಗೆ ದೊರೆತಿದೆ. ನಂತರ ಇವರ ಮರಣ. ಇವರ ಮರಣ ಜನವರಿ 10, 2023. ಇವರು ಜನವರಿ 10, 2023 ನಿಧನಗೊಂಡರು. ಎಲ್ಲಿ? ಮಂಗಳೂರಿನ ಯುನಿಟಿ ಹಾಸ್ಪಿಟಲ್ನಲ್ಲಿ, ಯುನಿಟಿ ಆಸ್ಪತ್ರೆಯಲ್ಲಿ. ಸುಮಾರು ಇವರಿಗೆ 87 ವರ್ಷ, 87. ಅವರ ಏಜ್ ಏನಪ್ಪ ಅಂದರೆ ಅವ್ರದ್ದು 87 ವರ್ಷ. ಇಲ್ಲಿಯವರೆಗೆ ನಾವು ಸಾರಾ ಅಬೂಬಕ್ಕರ್ ಅವರ ಜೀವನ ಚರಿತ್ರೆಯ ಬಗ್ಗೆ ತಿಳ್ಕೊಂಡ್ವಿ. ಅವರ ಜನನ, ಅವರ ಕಾದಂಬರಿಗಳು, ಅವರ ಕಥಾ ಸಂಕಲನಗಳು, ಬಾನುಲಿ ನಾಟಕಗಳಾಗಿರಬಹುದು, ಇವೆಲ್ಲದ ಬಗ್ಗೆ ತಿಳ್ಕೊಂಡ್ವಿ. ನೆಕ್ಸ್ಟು ಅವರಿಗೆ ಯಾವ್ಯಾವ ಪ್ರಶಸ್ತಿ ಗೌರವಗಳು ಸಿಕ್ಕಿದೆ, ಅವರ ಪ್ರವಾಸ ಕಥನ, ಅದು ಬಹಳಷ್ಟು ಫೇಮಸ್ ಆಗಿದ್ದು ಫ್ರೆಂಡ್ಸ್. ಐಷಾರಾಮದ ಆಳದಲ್ಲಿ ಅನ್ನೋದು ಅವರ ಒಂದು ಪ್ರವಾಸ ಕಥನ, ಅದು ಬಹಳಷ್ಟು ಫೇಮಸ್ ಆಗಿತ್ತು. ಸೊ ಸಮಯ ಸಿಕ್ಕಾಗೆಲ್ಲ ಪ್ಲೀಸ್ ಆದಷ್ಟು ಟ್ರೈ ಮಾಡಿ ಅದನ್ನು ಓದೋಕ್ಕೆ. ನೆಕ್ಸ್ಟು ಅವರ ಮರಣ ಜನವರಿ 10, 2023 ಮಂಗಳೂರಿನ ಯೂನಿಟಿ ಆಸ್ಪತ್ರೆಯಲ್ಲಿ ನಿಧನರಾದರು. Thank you, friends.